ಗ್ರಾಮೀಣ ಸೊಬಗು ಕನ್ನಡ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ನಿಮಗೆ ಕಫ ಆದಾಗ ಕಷಾಯ ಮಾಡೋದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ನಿಮಗೆ ನಾನು ತೊಗೊಂಡಿರೋಂಥ ಮೆಟೀರಿಯಲ್ ಏನು ಅಂತ ತಿಳಿಸ್ತೀನಿ. ಇದು ಧನ್ಯ, ಲವಂಗ, ಬೆಲ್ಲ, ನೀರು, ಸ್ವಲ್ಪ ಶುಂಠಿ, ಹಸಿ ಶುಂಠಿ ತೊಗೊಂಡಿದ್ದೀನಿ. ಇಲ್ಲಿ ಕಾಳು ಮೆಣಸು. ನಾವು ಫಸ್ಟ್ ಏನು ಮಾಡಬೇಕು ಗೊತ್ತಾ, ಇಲ್ಲಿ ನಾನೀಗ ಮಾಡೋ ವಿಧಾನ ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನಾನು ಫಸ್ಟು ಲವಂಗ ಮತ್ತು ಕಾಳು ಮೆಣಸನ್ನ ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಡ್ತೀನಿ. ಫಸ್ಟಿಗೆ ಲವಂಗ, ಆಮೇಲೆ ಕಾಳು ಮೆಣಸು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಚಟ್ಪಟ್ ಅನ್ನೋದೇನು ಬೇಡ, ಸ್ವಲ್ಪ ಸ್ಮೆಲ್ ಬಂದರೆ ಸಾಕು. ನೋಡಿ, ಕಡಿಮೆ ಮಾಡಿಗೆ ನೋಡಿ ಇಷ್ಟ ಆಗಿದೆ. ಸ್ವಲ್ಪ ಶುಂಠಿ ಬಿಸಿ ಮಾಡ್ಕೊತಿದ್ದೀನಿ. ಎತ್ಕೋತೀನಿ ನೋಡಿ. ಈ ಶುಂಠಿ, ಮೆಣಸು ಮತ್ತು ಲವಂಗನ ಪುಡಿ ಮಾಡ್ಕೋಬೇಕು. ಅಷ್ಟರಲ್ಲಿ ಧನ್ಯನ ನೋಡಿ ಸ್ವಲ್ಪ ಬಿಸಿ ಬಿಡ್ತೀನಿ. ಸ್ವಲ್ಪ ಬಿಸಿ ಆದರೆ ಸಾಕು 100 ಬಿಸಿ ಆಯಿತು. ಇದು 1 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಅದು ಕುದ್ದು ಇದರಲ್ಲಿ ಅರ್ಧ ಗ್ಲಾಸ್ ಆಗಬೇಕು. ಇಷ್ಟು ಹಾಕಿದ್ದೀನಿ. ಇದು ಕುದ್ದು ನಮಗೆ ಅರ್ಧ ಗ್ಲಾಸ್ ಆಗಬೇಕು. ಅರ್ಧ ಗ್ಲಾಸ್ ಆಗೋವರೆಗೂ ಕುದಿಸ್ಬೇಕು. ನಾವು ಇದನ್ನು ಕುದ್ದ ಮೇಲೆ ನಾವೇನು ಮಾಡಬೇಕು, ಇದು ಕುಟ್ಕೊಂಡಿರೋ ಪುಡಿ ಮತ್ತು ಬೆಲ್ಲ, ಎಷ್ಟು ನಮಗೆ ರುಚಿಗೆ ಎಷ್ಟು ಕಡಿಮೆ ಆಗಿದೆ ಆ ಅಂದಾಜು ಮೇಲೆ ನಾವು ಬೆಲ್ಲ ಹಾಕಬೇಕಾಗತ್ತೆ. ಇಷ್ಟು ಬೆಲ್ಲ ಬೇಕಾಗೋದಿಲ್ಲ. ನಾನು ಇರಲಿ ಅಂತ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಇದನ್ನು ಪುಡಿ ಮಾಡ್ಕೊಂಡು ಬಂದ್ಬಿಡ್ತೀನಿ. ಏನು ಕುದೀತಾ ಇದೆ, ನಾನು ಅದಕ್ಕೆ ಇವಾಗ ಶುಂಠಿ, ಮೆಣಸು ಮತ್ತು ಲವಂಗ ಏನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು ಮಿಕ್ಸ್ ಮಾಡ್ತೀನಿ. ಯಾಕೆ ಈಗಲೇ ಮಿಕ್ಸ್ ಮಾಡ್ತಿದ್ದೀನಿ ಅಂದರೆ ಅದು ಬೆಂದು ರಸ ಬಿಡಬೇಕು. ಹುರ್ಕೊಳ್ಳೋ ಉದ್ದೇಶ ಏನು ಅಂತಂದರೆ ಅದರಲ್ಲಿ ಏನಾದರೂ ಅಂದರೆ ಬೇಗ ಪುಡಿ ಮಾಡ್ಕೋಬೋದು ಅದನ್ನು. ಹಂಗಾಗಿ ಹುರ್ಕೊಳ್ಳೋದು ಬೆಟರ್ ಇರುತ್ತೆ. ನಾನು ನಿಮ್ಮ ಹತ್ರ ಒಂದು ವಿಷಯನ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಏನು ಅಂತಂದರೆ ಇವಾಗ ಬಡತನ ಮತ್ತು ಜೀವನ ಎರಡು ಕಲಿಸೋದಿದೆ ನೋಡಿ ಪಾಠ. ಅದು ಯಾವ ಗುರುನೂ ಕಲಿಸೋಕ್ಕಾಗೋದಿಲ್ಲ. ಅಷ್ಟು ಒಳ್ಳೆ ಪಾಠನ ಈ ಬಡತನ ಜೀವನ ಅನ್ನೋದು ಕಲಿಸುತ್ತೆ ನಮಗೆ. ಇನ್ನು ಕುದೀತಾ ಇದೆ, ತುಂಬ ಕಡಿಮೆ ಆಗಬೇಕಿದು. ನಾವು ಕಡಿಮೆ ಆದಮೇಲೆ ಬೆಲ್ಲ ಹಾಕ್ಕೋಬೇಕಾಗತ್ತೆ. ಬೆಲ್ಲ ಹಾಕ್ಕೊಂಡ್ಮೇಲೆ ಇದು ಸಾಕಾಗುತ್ತೆ. ಈ ಕಷಾಯ ಅಂದರೆ 2 ವರ್ಷದ ಮೇಲ್ಪಟ್ಟ ಮಕ್ಕಳಿಂದ ದೊಡ್ಡವರು ಯಾರು ಬೇಕಾದರೂ ತೊಗೋಬೋದು ಇದನ್ನು. ನಮ್ಗೆ ಬೆಲ್ಲ ಬೇಡ ಅಂದರೆ ಸ್ವಲ್ಪ ಉಪ್ಪು ಬೇಕಾದರೂ ಹಾಕ್ಕೊಂಡು ತೊಗೋಬೋದು. ಬೆಲ್ಲ ಹಾಕೋದ್ರಿಂದ ಏನು ಬೆನಿಫಿಟ್ಸ್ ಅಂತಂದರೆ ಕೋಲ್ಡ್ ಇನ್ನು ಸ್ವಲ್ಪ ಬೇಗ ಕಡಿಮೆ ಆಗುತ್ತೆ. ಉಪ್ಪು ಹಾಕ್ಕೊಂಡು ತೊಗೊಳ್ಳೋದಾದರೆ ನಾವು ಗಂಟ್ಲು ನೋವು ಅಥವಾ ಕೋಲ್ಡ್ ಜಾಸ್ತಿ ಇರುವಾಗ ಉಪ್ಪು ನೀರಲ್ಲಿ ಗಾಗಲ್ ಮಾಡಿಬಿಡ್ಬೋದು. ಬಟ್ ಇದಕ್ಕೆ ಬೆಲ್ಲ ಹಾಕೋದೇ ಒಳ್ಳೆಯದು. ಉಪ್ಪು ಬೇಕಾದರೂ, ಬೆಲ್ಲ ಬೇಡ ನಮಗೆ ಅಂತಂದರೆ ಉಪ್ಪು ಬೇಕಾದರೂ ಹಾಕ್ಕೋಬೋದು. ಇದನ್ನು ಕುದೀತಾ ಇದೆ, ಇನ್ನೂ ಕಡಿಮೆ ಆಗಬೇಕು. ಅದು ಪೂರ ಕಡಿಮೆ ಆಗಬೇಕು. ಆವಾಗ ಬೆಲ್ಲ ಆ್ಯಡ್ ಮಾಡೋಣ ಆಯಿತಾ. ಕುದೀತಾ ಇದೆ. ನಾನು ಈ ಸ್ಟೇಜಲ್ಲಿ ಬೆಲ್ಲ ಹಾಕ್ತೀನಿ. ಇಷ್ಟು ಬೆಲ್ಲ ಸಾಕಾಗುತ್ತೆ. ಬಟ್ ಮನೇಲಿ ಮಕ್ಕಳು ಸಿಹಿ ಜಾಸ್ತಿ ಇಷ್ಟಪಡೋದ್ರಿಂದ ಒಂಚೂರು ಜಾಸ್ತಿ ಹಾಕ್ತೀನಿ. ಜಾಸ್ತಿ ಹಾಕಿದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಖಾರ ಕಡಿಮೆ ಆಗುತ್ತೆ. ಸಿಹಿ ಇರೋದ್ರಿಂದ ಕುಡಿಯೋಕ್ಕೆ ಇಷ್ಟಪಡ್ತಾರೆ. ಮಕ್ಕಳಿಗೆ ಕೋಲ್ಡ್ ಆಗಿದ್ದಾಗ ಒಂಚೂರು ಸಿಹಿ ಜಾಸ್ತಿ ಆದರೆ ಕುಡಿಯೋಕ್ಕೆ ಇಷ್ಟಪಡ್ತಾರೆ. ಸೊ ನಾನೀಗ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಬೇಯಬೇಕಿದ್ದು, ಇನ್ನೊಂದು ಸ್ವಲ್ಪ ನೀರು ಕಡಿಮೆ ಆಗಲಿ. ಅದನ್ನು ಈ ಸ್ಟೇಜಲ್ಲಿ ನಾವು ಸೋಸ್ಕೊಳ್ಳೋಣ ಆಯಿತಾ. ನೋಡಿ ಸಾಕು, ಇಷ್ಟೇ ನೀರು ಸಾಕಾಗುತ್ತೆ ನಮಗೆ. ಸೋಸ್ಕೊಳ್ಳೋಣ ಇವಾಗ. ನೋಡಿ, ನಾನು ದೊಡ್ಡ ಲೋಟದಲ್ಲಿ 1 ಲೋಟ ನೀರು ತೊಗೊಂಡಿದ್ದೆ. ಇಷ್ಟೇ ರಸ ಆಗಿದೆ. ಸಾಕಿಷ್ಟು ರಸ ಒಬ್ರಿಗೆ ಸಾಕಾಗುತ್ತೆ. ನಿಮಗೆ ಒಬ್ರಿಗಿನ್ನ ಜಾಸ್ತಿ ಜನಕ್ಕೆ ಬೇಕು ಅಂತಂದರೆ 2 ಲೋಟ 3 ಲೋಟ ಹಾಕ್ಕೋಬೋದು. ಅವಾಗ ಸ್ವಲ್ಪ ಧನ್ಯ ಜಾಸ್ತಿ ಹಾಕೋಬೇಕಾಗತ್ತೆ. ಖಾರ ಎಲ್ಲ ಅಷ್ಟೇ ಪ್ರಮಾಣದಲ್ಲಿ ಹಾಕ್ಕೊಂಡು ನಡೆಯುತ್ತೆ. ಸರಿ, ಇವಾಗ ರೆಡಿಯಾಗಿದೆ. ನಾನು ನಿಮಗೆ ಇವತ್ತು ಒಂದು ಹೊಗಟೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನದು ಅಂದರೆ ತುಂಬ ಶ್ರೇಷ್ಠವಾದ ಹಣ್ಣು ಯಾವುದು? ಆ ಹಣ್ಣನ್ನು ನಾವು ಪೂಜೆಗೆ ಇಡೋದಿಲ್ಲ, ಆದರೂ ಅದು ಶ್ರೇಷ್ಠ. ಅದು ಯಾವ ಹಣ್ಣು ಅಂತ ನನಗೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಥ್ಯಾಂಕ್ ಯು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ಕ್ವಶನ್ಗೆ ನಿಮ್ಗೆ ಆನ್ಸರ್ ಗೊತ್ತಿಲ್ಲ ಅಂತ ಅಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಆನ್ಸರ್ನ ತಿಳಿಸ್ಕೊಡ್ತೀನಿ. ಮತ್ತು ತುಂಬ ಬಿಲೋ 2 ಇಯರ್ಸ್ ಹೇಳಿದ್ನಲ್ಲ ನಾನು, ಆ 2 ವರ್ಷಕ್ಕಿಂತ ಕೆಳಗೆ ಇರುವಂಥ ಮಕ್ಕಳುಗಳಿಗೆ ಈ ಥರ ಕಷಾಯ ಕೊಡಬಾರ್ದು, ಅದಕ್ಕೆ ಬೇರೆ ಥರ ಕೊಡಬೇಕಾಗತ್ತೆ. ಅದಕ್ಕೇನಾದರೂ ನಿಮಗೆ ಗೊತ್ತಾಗಿಲ್ಲ ಕೇಳಿ ಹೇಳ್ಕೊಡಿ ಅಂತ ಹೇಳಿದ್ರೆ ಅದನ್ನು ಬೇಕಾದ್ರೆ ನಾನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಥ್ಯಾಂಕ್ ಯು ಆಲ್.